ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಹಿಂದೊಮ್ಮೆ ದೂರದ ಮರುಭೂಮಿಯಲ್ಲಿ ಗುಲಾಬಿ ಗಿಡವಿತ್ತು. ಅದರ ಸುಂದರ ನೋಟದ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತಿತ್ತು. ಆದರೆ ಕೊಳಕು ಕಳ್ಳಿಯ ಪಕ್ಕದಲ್ಲಿ ಅದು ಬೆಳೆಯುತ್ತಿದ್ದೇನೆ ಎಂಬುದು ಅದರ ಏಕೈಕ ದೂರು. ಪ್ರತಿದಿನ ಸುಂದರವಾದ ಗುಲಾಬಿ ಕಳ್ಳಿಯನ್ನು ಅವಮಾನಿಸಿ ಅದರ ನೋಟವನ್ನು ಗೇಲಿ ಮಾಡಿತು. ಆದರೆ ಕಳ್ಳಿ ಮೌನವಾಗಿರುತ್ತಿತ್ತು. ಹತ್ತಿರದ ಎಲ್ಲ ಇತರ ಸಸ್ಯಗಳು ಗುಲಾಬಿ ಗಿಡವನ್ನು ಮನವೊಲಿಸಲು ಪ್ರಯತ್ನಿಸಿದವು. ಆದರೆ ಅದರ ಸ್ವಂತ ಸೌಂದರ್ಯದಿಂದ ಅದು ಪ್ರಭಾವಿತವಾಯಿತು. ಕಾಲ ಕಳೆದಂತೆ ಬಿಸಿಲಿನ ತಾಪಕ್ಕೆ ಮರುಭೂಮಿ ಒಣಗಿ ಗಿಡಗಳಿಗೆ ನೀರು ಇಲ್ಲವಾಯಿತು. ಗುಲಾಬಿ ಗಿಡ ಬೇಗನೆ ಒಣಗಲು ಪ್ರಾರಂಭಿಸಿತು. ಅದರ ಸುಂದರವಾದ ದಳಗಳು ಒಣಗಿ ತಮ್ಮ ರಸಭರಿತ ಬಣ್ಣವನ್ನು ಕಳೆದುಕೊಂಡವು. ಒಂದು ದಿನ ಮಧ್ಯಾಹ್ನ ಗುಬ್ಬಚ್ಚಿಯೊಂದು ನೀರು ಕುಡಿಯಲು ಕಳ್ಳಿಯಲ್ಲಿ ತನ್ನ ಕೊಕ್ಕನ್ನು ಮುಳುಗಿಸುತ್ತಿರುವುದನ್ನು ಗುಲಾಬಿ ನೋಡಿತು. ಇದನ್ನು ನೋಡಿದ ಗುಲಾಬಿ ಗಿಡಕ್ಕೆ ನಾಚಿಕೆಯಾಯಿತು. ಕೊನೆಗೆ ಗುಲಾಬಿ ಗಿಡವು ಕಳ್ಳಿಗೆ ಸ್ವಲ್ಪ ನೀರು ಕೊಡುತ್ತೀರಾ ಎಂದು ಕೇಳಿತು. ಪ್ರತಿಕ್ರಿಯೆಯಾಗಿ ಕಳ್ಳಿ ತಕ್ಷಣ ಒಪ್ಪಿಕೊಂಡು ಗುಲಾಬಿ ಗಿಡಕ್ಕೆ ತನ್ನ ತಪ್ಪಿನ ಅರಿವಾಯಿತು. ನಂತರ ಇಬ್ಬರು ಪರಸ್ಪರ ಒಳ್ಳೆಯ ಗೆಳೆಯರಾದರು. ಕಥೆಯ ನೈತಿಕತೆ. ಹೊರಗಿನ ನೋಟದಿಂದ ಯಾರನ್ನು ತಪ್ಪಾಗಿ ನಿರ್ಣಯಿಸಬಾರದು. ಯಾರು ಬೇಕಾದರೂ